ಪ್ರಪೋಸಲ್ ನೋಡ್ತಾ ಇದ್ದಾರೆ. ಡಿಸೈಡ್ ಮಾಡಿದ್ರಂತೆ ರೈಟಿಂಗ್ ಜೋಡಿಗಳೊಟ್ಟಿಗೆ ಒಂದು ಕೇಕ್ ಕಟ್ ಮಾಡ್ಬೇಕಂತ. ತೋರಿಸ್ತೇನೆ ನಿಮ್ಗೆ, ಬನ್ನಿ. ಸೂಪರ್ ಆಗಿದ್ದೀರ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಬೆಟರ್ ಟೇಸ್ಟಿ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಹಾಗಾದ್ರೆ ಸಾಯಂಕಾಲ 4 ಗಂಟೆ ಆಯ್ತು, ಈ ಮಂತ್ ಫುಲ್ ಬಿಸಿ, ಹಾಗಾಗಿ ಸ್ವಲ್ಪ ಲಾಗ್ ಎಲ್ಲ ಸ್ವಲ್ಪ ಡಿಲೇ ಆಗ್ತಾ ಉಂಟು. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಶಾಪಿಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ದಾರೆ, ಅವರ ಬರ್ತ್ಡೇ ಅಂತೆ, ಅದನ್ನು ಇಲ್ಲೇ ಸೆಲೆಬ್ರೇಷನ್ ಮಾಡ್ಬೇಕಂತ ಹೇಳಿ ಬೆಂಗಳೂರಿಂದ ಬಂದಿದ್ದಾರೆ. ತೋರಿಸ್ತೇನೆ ನಿಮ್ಗೆ, ಬನ್ನಿ. ಬೆಂಗಳೂರಿಂದ ರವಿ ಕುಣಿಗರ್, ಹ್ಯಾಪಿ ಬರ್ತ್ಡೇ. ಅವ್ರು ಕೇಕ್ ತಗೊಂಡು ಬಂದಿದ್ದಾರೆ. ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತೆ ನಮ್ಮ ಎಲ್ಲ ವಿಡಿಯೋ ನೋಡ್ತಾ ಇರತ್ತೆ, ತುಂಬಾ ಖುಷಿ ಆಯ್ತು. ಇದೇ ಒಂದು ಯೂಟ್ಯೂಬಿನ ಶಕ್ತಿ. ಎಲ್ಲಿ ಬೆಂಗಳೂರಿನ ಕುಣಿಗಲ್, ಎಲ್ಲಿ ಉಜಿರೆ ಅಲ್ವಾ, ನೋಡ್ತಿದ್ದೀರಾ ಎಲ್ಲ ವಿಡಿಯೋ. ಅವರೊಟ್ಟಿಗೆ ಅವ್ರ ಇಬ್ರು ಫ್ರೆಂಡ್ಸ್ ಆನಂದ್ ಮತ್ತೆ ಶಿವ ಇಬ್ರು ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು. ಸೆಲೆಬ್ರೇಷನ್ ಇಲ್ಲಿ ಮಾಡ್ಬೇಕು ಹೇಳಿದ್ರು, ಸೆಲೆಬ್ರೇಷನ್ ಇಲ್ಲಿ ಮಾಡ್ತೇನೆ ಹೇಳಿದ್ರು. ಒಂದು ಕೇಕ್ ಕಟ್ಟಿಂಗ್ ಮಾಡ್ತಾರೆ. ಅವರಿಗೆ ಮಂಜುನಸ್ವಾಮಿ ಆಯುಷ ಅವರಿಗೆ ಕೊಟ್ಟು ಕಾಪಾಡಿ, ಅದು ನೆಕ್ಸ್ಟ್ ಪ್ರಪೋಸಲ್ ನೋಡ್ತಿದ್ದಾರಂತೆ, ಅದು ಸಕ್ಸಸ್ ಆಗಿ ಸಾಂಗ್ ಇಲ್ವಾ. ಹ್ಯಾಪಿ ಬರ್ತ್ಡೇ, ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದಿ ಡೇ ಒನ್ಸ್ ಅಗೇನ್. ಥ್ಯಾಂಕ್ ಯು ಮೇಡಮ್. ಹೇಳಿ ಬದ್ದೆ. ಅವರಿಗೆ ಮಂಜುನಸ್ವಾಮಿ ಆಯುಷ ಆರೋಗ್ಯ ಎಲ್ಲ ಕೊಟ್ಟು ಮತ್ತೆ ಪ್ರಪೋಸಲ್ ನೋಡ್ತಾ ಇದ್ದಾರಂತೆ, ಆದಷ್ಟು ಬೇಗ ಆಗ್ಲಿ, ಫಿಕ್ಸ್ ಆಗ್ಲಿ, ಫಿಕ್ಸ್ ಆಗ್ಲಿ. ಅಮ್ಮ ಬೇರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾನು ಫ್ರೆಂಡ್ಸ್ ಕೇಳಿದ್ದೀನಿ ಮತ್ತೆ ನೋಡಿ ಅಂತ ಹೇಳಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮುಂದೆ ನನಗೆ ಚೆನ್ನಾಗಿ ತುಂಬಾ ಖುಷಿ ಆಯ್ತು. ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ ನಾಗೆ, ಯಾಕಂತ ಹೇಳಿದ್ರೆ ಬೆಂಗಳೂರಿಂದ ಅವರು ಬಂದಿದ್ದಾರೆ ಪಾಪ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದು ಅಲ್ಲಿಂದ ಸೀದಾ ಕೇಕ್ ಹೇಳ್ಕೊಂಡು ಇಲ್ಲಿ ಬಂದರು. ತುಂಬಾ ಖುಷಿ ಆಯ್ತು. ಇದೇ ರೀತಿ ನಿಮ್ಮ ಪ್ರೀತಿ ನಮ್ಗೆ ಕೊಡಿ, ಇನ್ನು ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತೇವೆ ನಾವು, ದೊಡ್ಡ ದೊಡ್ಡ ರೈಡ್ ಮಾಡ್ತೇವೆ. ನಿಮ್ಮೆಲ್ಲ ಸಪೋರ್ಟ್ ಬೇಕು ಖಂಡಿತ ಸರ್. ಇನ್ನೊಮ್ಮೆ ವಿಶ್ ಸಪೋರ್ಟ್ ಇದೆ, ನಮ್ಮ ಕಡೆ ಇನ್ನೊಂದು ಸಪೋರ್ಟ್ ಮುಂದೆ ಹೇಳ್ಕೊಂಡು ಸರ್. ಥ್ಯಾಂಕ್ ಯು ಸರ್. ವರ್ಷ ಅದು ಸಡನ್ ಆಯ್ತು. ಆಕ್ಚುಲಿ ನೆಕ್ಸ್ಟ್ ಇಯರ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡ್ಬೇಕು, ಅವರು ಕೇಕಲ್ಲೇ ಸುಧಾರಿಸಬಾರ್ದು, ಮತ್ತೆ ಪಾರ್ಟಿ ಎಲ್ಲ ಕೊಡ್ಬೇಕು. ನೆಕ್ಸ್ಟ್ ಇಯರ್ ಅವರು ಸ್ವಪತ್ನಿ ಸಮೇತರಾಗಿ ಬನ್ನಿ, ಪ್ರಪೋಸಲ್ ನೋಡ್ತಾ ಇದ್ದಾರೆ. ಕಪಲ್ಸ್ ಮಂಜುನಸ್ವಾಮಿ ಆಶೀರ್ವಾದ. ನಮ್ಮ ಪ್ರೀತಿ, ನಮ್ಮ ಒಂದು ಪ್ರೀತಿ ಇಟ್ಟಿದ್ದೀರಲ್ಲ, ಅದೇ ನಮ್ಮ ಸದಾ ಮಂಜುನಸ್ವಾಮಿ ಕಾಪಾಡ್ತಾರೆ ನಿಮ್ಮನ್ನು. ನೆಕ್ಸ್ಟ್ ಬರ್ತ್ಡೇ ಮಿಸಸ್ ಅನ್ನು ಕರ್ಕೊಂಡೇ ಬನ್ನಿ. ಅವ್ರು ಹಾಗೆ ಹೇಳಿದ್ರು, ಪ್ರಪೋಸಲ್ ನೋಡ್ತಿದ್ದಾರೆ. ಶುಭಸ್ಯ ಶೀಘ್ರಂ ಅಂತ ಹೇಳ್ತಾರೆ. ಒಳ್ಳೆದಾಗುತ್ತೆ. ತಮ್ಮ ಫ್ರೆಂಡ್, ತಮ್ಮ ಫ್ರೆಂಡ್.
ತುಂಬಾ ಥ್ಯಾಂಕ್ ಯು ಸರ್, ಈ ತರ ಸರ್ವೇಶನ್ ನಾನು ಯಾವತ್ತು ಮಾಡ್ಕೊಂಡಿರ್ಲಿಲ್ಲ. ಆಯ್ತು, ಖುಷಿ ಆಯ್ತು. ತಮ್ಮ ಕಾಯ ಅಲ್ಲ, ಇವರೇ ಇರ್ಬೇಕು. ಇಲ್ಲ, ನೀವು ಮುಖ ನೋಡೋದು ನೀವೇ ಅಂತ ಅನ್ಸುತ್ತೆ. ಇಲ್ಲ, ನೀವು ಬಂದಾಗ ನಮ್ಗೆ ಖುಷಿ ಅಲ್ವಾ? ನೀವು ಅಷ್ಟೂರಿಂದ ಬರೋದಲ್ವಾ? ನಾವಾದ್ರೆ ಇಲ್ಲೇ ಇರ್ತೇವೆ. ನಾವು ಬೇರೆ ಕಡೆ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತೀವಿ, ಬಟ್ ನಮ್ಮ ಒಂದು ಪ್ರೀತಿ ಇದ್ದಕ್ಕೆ ನೀವು ಇಲ್ಲಿ ಬಂದದಲ್ವಾ? ತುಂಬಾ ಥ್ಯಾಂಕ್ಸ್. ಮ್ಯಾಂಗ್ಳೂರಿನ ಕುಣಿಗಲಿಂದ ರವಿ ಅವರು ಬಂದಿದ್ರು ಅವರ ಒಂದು ಬರ್ಡೇ ಸೆಲೆಬ್ರೇಷನ್ಗೆ. ಅವರಿಗೂ ತುಂಬಾ ಖುಷಿ ಆಯ್ತು, ನಮಗೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾವು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀವಿ, ಬಟ್ ಅವರು ನಮ್ ಜೊತೆ ಒಂದು ಅವರ ಬರ್ಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ನಮ್ಮನ್ನು ಹುಡ್ಕೊಂಡು ಬಂದಿದ್ರು. ಅದು ಅವರು ಒಂದು ವರ್ಷದಿಂದ ನಮ್ಮ ವಿಡಿಯೋ ಫಾಲೋ ಮಾಡ್ತಿದ್ದಾರಂತೆ, ಎಲ್ಲ ವಿಡಿಯೋಸ್ ನೋಡ್ತೇನೆ ಅಂತ ಹೇಳಿದ್ರು. ನಿನ್ನೆ ಡಿಸೈಡ್ ಮಾಡಿದ್ರಂತೆ ರೈಟಿಂಗ್ ಜೋಡಿಗಳೊಟ್ಟಿಗೆ ಒಂದು ಕೇಕ್ ಕಟ್ ಮಾಡ್ಬೇಕಂತ. ಹಾಗಾಗಿ ಶಾಪಿಗೆ ಬರುವಾಗ್ಲೇ ಕೇಕ್ ಇಟ್ಕೊಂಡು ಬಂದಿದ್ದಾರೆ. ಅದೃಷ್ಟವಶಾತ್ ನಾವು ಇವತ್ತು ಎಲ್ಲಿ ಸಹ ರೈಡಿಗೆ ಹೋಗಿರ್ಲಿಲ್ಲ, ಹಾಗಾಗಿ ನಮ್ಗೆ ಸಹ ತುಂಬಾ ಖುಷಿ ಆಯ್ತು. ನಮ್ಮ ಸಬ್ಸ್ಕ್ರೈಬರ್ ಅಂತೇಳಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಹಾಗಾಗಿ ಅವರು ಮೂರು ಜನ ಇದ್ರು ಒಟ್ಟಿಗೆ. ಖುಷಿ ಆಯ್ತಲ್ಲ ಎಲ್ರಿಗೆ ಸಹ? ನಮಗೂ ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ನಮ್ಗೆ ಸ್ವಲ್ಪ ಒಂದು ಸೆಲೆಬ್ರಿಟಿ ಫೀಲ್ ಆಯ್ತು. ಸೆಲೆಬ್ರಿಟಿ ನಾವಲ್ಲ, ನಾವು ಸಾಮಾನ್ಯ ಮನುಷ್ಯರೇ, ಆದ್ರೆ ಸ್ವಲ್ಪ ಖುಷಿ ಆಗ್ತದಲ್ಲ? ನಾವಂತೇಳಿ ಬಿಸಿಲಿಗೆ ರೈಡ್ ಹೋಗುದು ಎಷ್ಟೋ ಜನ ಹೇಳ್ತಿದ್ರು. ಇದೇ ಯೂಟ್ಯೂಬ್ ಇದ್ದು ಒಂದು ಸಕ್ಸಸ್ ಅಂತ ಹೇಳ್ಬಹುದು. ಮತ್ತೊಂದು ಶಕ್ತಿ, ಇಲ್ಲಿಯ ಕುಣಿಗಲ್ ಇಲ್ಲಿಂದ ಸಾಧಾರಣ 260 ಕಿಲೋಮೀಟರ್ ಆಗ್ತದೆ. 260 ಕಿಲೋಮೀಟರ್ ದೂರದಿಂದ ನಮ್ಮ ಐಡೆಂಟಿಫಿಕೇಶನ್ ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಾ ಉಂಟು ಅಲ್ವಾ? ಹೀಗೆ ನಿಮ್ಮ ಎಲ್ಲ ಸಪೋರ್ಟ್ ಎಲ್ಲ ನಮಗೆ, ನಿಮ್ಮ ಸಪೋರ್ಟ್, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಇದೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯೂವರ್ಸ್ ಎಲ್ಲಾ ಕಡೆಯಿಂದ ನಮ್ಮ ರವಿ ಅವರಿಗೆ ಬರ್ಡೇ, ಹ್ಯಾಪಿ ಬರ್ಡೇ ರವಿ ಅಂತ ನಾನು ವಿಶ್ ಮಾಡ್ತಿದ್ದೀನಿ. ಹಾಗೆ ಅದೇ ರೀತಿ ಹಾಗೆ ನಾನು ಅಲ್ಲಿ ಹೇಳಿದ್ದೇನೆ ಅವರಿಗೆ, ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಯುಷ್ಯ ಆರೋಗ್ಯ, ಮತ್ತೆ ಅದೇ ರೀತಿ ಪ್ರಪೋಸಲ್ ಹುಡುಕುತ್ತಿದ್ದಾರಂತೆ, ಆದಷ್ಟು ಬೇಗ ಅವರ ಮದುವೆ ಸಹ ಫಿಕ್ಸ್ ಆಗಲಿ ಎಂದು ಹಾರೈಸುತ್ತೇವೆ. ಏನೆಲ್ಲ ವಿಶೇಷ ಇದೆ ಎಲ್ಲ ಪೂರೈಸಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ತುಂಬಾ ಶಾರ್ಟ್ ವಿಡಿಯೋ, ಇವತ್ತು ಸಡನ್ ಆಗಿ ರೆಡಿ ಆಗಿರೋ ವಿಡಿಯೋ, ಅನ್ಎಕ್ಸ್ಪೆಕ್ಟೆಡ್ ಬಂದದ್ದು. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಒಂದು ವಿಡಿಯೋ ಕೂಡ ಮಾಡಿದ್ದೇವೆ ನಾವು ಅಲ್ವಾ? ಸಬ್ಸ್ಕ್ರೈಬರ್ಸ್ ಅಲ್ವಾ? ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಾಗೆ, ಅದರಲ್ಲಿ ಎಂತ ಸಹ ಎರಡು ಮಾತಿಲ್ಲ. ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನಾವು ಬರ್ಡೇ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾನೆ ಇರ್ತೀವಿ. ವರ್ಷ ಪೂರ್ತಿ ನಮ್ಗೆ ಬರ್ಡೇ, ಐದಾರು ಜನ ನಾವೇ ಇದ್ದೇವೆ ಫ್ಯಾಮಿಲಿ. ಸೊ ಹಾಗೆ ಇವರು ಕೂಡ ಒಂದು ಆ್ಯಡ್ ಆಗಿದ್ದಾರೆ ಅಂತ ಹೇಳ್ತೀನಿ. ಹಾಗೆ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡೋ ಸಲ ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್.